ಹಲೋ, ಗುಡ್ ಮಾರ್ನಿಂಗ್. ವೆಲ್ಕಮ್ ಟು ಮೈ ಚಾನಲ್ ವೈ ನಾಟ್ ವಿಲೇಜ್. ನಾನು ಗಾಯತ್ರಿ. ವಿಂಟರ್ ಸೀಸನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಮಾರ್ನಿಂಗ್ ಆಲ್ರೆಡಿ ಚಿಲ್ ವಿಂಡ್ಸ್ ಎಲ್ಲ ಕಡೆ ಜಾಸ್ತಿ ಇದೆ, ಗಾಳಿ ಜಾಸ್ತಿ ಇದೆ. ಇದೊಂದು ಟಿಪ್ ಕೊಡ್ತೀನಿ ನಿಮಗೆ, ಚಿಕ್ಕದೊಂದು. ಸ್ಕಿನ್ ಎಲ್ಲ ತುಂಬ ಡ್ರೈ ಆಗೋಗಿ ಸ್ಟಾರ್ಟ್ ಆಗಿಬಿಡುತ್ತೆ ವಿಂಟರಲ್ಲಿ. ಸೊ ಸ್ನಾನ ಆದ ತಕ್ಷಣ ಮರಿದೆ ಪ್ರತಿಯೊಬ್ಬರೂ ಮಾಯಿಶ್ಚರೈಸರ್ ಅಪ್ಲೈ ಮಾಡಿ, ಬಾಡಿ ಲೋಷನ್ ಅಥವಾ ಮಾಯಿಶ್ಚರೈಸರ್ ಅಪ್ಲೈ ಮಾಡಿ. ಹಾಗೆ ನಿಮ್ಮ ಸ್ಕಿನ್ಗೆ ಸೋಪ್ಸ್ ಮಾತ್ರ ದಯವಿಟ್ಟು ಯಾರು ಯೂಸ್ ಮಾಡಿಬಿಡಿ. ಸೋಪ್ ತುಂಬ ಹಾರ್ಮ್ಫುಲ್ ನಿಮ್ಮ ಸ್ಕಿನ್ಗೆ. ಕೆಲವೊಬ್ರಿಗೆ ನೋಡಿರ್ಬೋದು, ಅಲ್ಲಲ್ಲಿ ಬ್ಲ್ಯಾಕ್ ಪ್ಯಾಚಸ್ ಆಗಿರುತ್ತೆ. ಸೋಪಿಂದನೇ ಇದು ಮೋಸ್ಟ್ಲಿ ಆಗೋದು. ಸೊ ನಾನು ಹೇಳೋದು ನಿಮಗೆ ಅಂದರೆ, ಒಂದು ಬೇಬಿ ಸೋಪ್ ಯೂಸ್ ಮಾಡಿ, ಇಲ್ಲ ಫೇಸ್ ವಾಶ್ ಯೂಸ್ ಮಾಡಿ. ನಮಗೆ ಫೇಸ್ ವಾಶ್ ಇಷ್ಟ ಆಗಲ್ಲ ಅನ್ನೋರು ದಯವಿಟ್ಟು ಬೇಬಿ ಸೋಪ್ ಯೂಸ್ ಮಾಡಿ. ಹಾಗೆ ಮುಖ ಏನಾಗುತ್ತೆ ಗೊತ್ತಾ, ಒಣಗಿಬಿಟ್ಟು ಸ್ಕಿನ್ ಪೀಲ್ ಆಗೋಕ್ಕೆ ಶುರು ಆಗುತ್ತೆ. ನಾನು ಸಾಂಬಾರು ಮಾತಾಡ್ತಾ ಇದ್ದೀನಿ, ಸ್ಕಿನ್ ಪೀಲ್ ಆಗೋಕ್ಕೆ ಶುರು ಆಗುತ್ತೆ. ಡ್ರೈ ಆಗಿಬಿಟ್ಟು ಏನಾಗುತ್ತೆ, ತುಂಬ ಒಣಗ್ದಂಗಾಗಿ ಅಲ್ಲಲ್ಲಿ ಚರ್ಮ ಬರೋಕ್ಕೆ ಶುರು ಆಗುತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರೋರು ಆದಷ್ಟು ಬೇಬಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ವಿಂಟರಲ್ಲಿ ಸ್ಪೆಷಲಿ. ಬೇಬಿ ಪ್ರಾಡಕ್ಟ್ಸ್ ಯೂಸ್ ಮಾಡಿ, ಬೇಬಿ ಕ್ರೀಮ್ಸ್ ಯೂಸ್ ಮಾಡಿ. ಬೇಬಿ ಪ್ರಾಡಕ್ಟ್ಸಲ್ಲೇ ಸುಮಾರು ಬ್ರ್ಯಾಂಡ್ಸ್ ಇದೆ. ಫಸ್ಟ್ ಟ್ರೈ ಮಾಡಿ ನೋಡಿ, ನಿಮಗೆ ಸೂಟಬಲ್. ಅದರಲ್ಲಿ ಕೆಮಿಕಲ್ಸ್ನ ನೀವು ಫಸ್ಟ್ ಓದೋದು ಕಲ್ತ್ಕೋಬೇಕು. ಇಂಗ್ರೀಡಿಯೆಂಟ್ಸ್ನ ಪ್ರತಿಯೊಂದನ್ನು ಚೆಕ್ ಮಾಡೋದು ನೀವು ಅಭ್ಯಾಸ ಮಾಡ್ಕೋಬೇಕು. ಇಂಗ್ರೀಡಿಯೆಂಟ್ಸ್ ಚೆಕ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಪ್ಯಾರಾಬನ್ಸ್ ಇರಬಾರ್ದು, ಸಲ್ಫೇಟ್ಸ್ ಇರಬಾರ್ದು. ಆಮೇಲೆ ಮಿನರಲ್ ಆಯಿಲ್ ಆ್ಯಡ್ ಮಾಡಿಬಿಡ್ತಾರೆ. ಮಿನರಲ್ ಆಯಿಲ್ ಕೂಡ ಅಷ್ಟು ಒಳ್ಳೆಯದಲ್ಲ ಸ್ಕಿನ್ಗೆ. ಸೊ ನೀವು ಯಾವುದೇ ಒಂದು ಕ್ರೀಮ್ನ ತೊಗೊಂಡಾಗ ಅದರ ಇಂಗ್ರೀಡಿಯೆಂಟ್ಸ್ ಓದ್ಬಿಟ್ಟು ನೀವು ಪರ್ಚೇಸ್ ಮಾಡಿದ್ರೆ ಸ್ಕಿನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಇವತ್ತು ಇಷ್ಟೇ ನಾ ಟಿಪ್ಪು ಅಂತ ಅನ್ಕೋಬೇಡಿ. ನಾನು ನಿಮ್ಗೆ ಇವತ್ತು ಕಷಾಯ ಮಾಡೋದು ಹೇಳ್ಕೊಡ್ತೀನಿ. ವಿಂಟರ್ ಸ್ಟಾರ್ಟ್ ಆಯಿತು ಅಂದರೆ ತುಂಬ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಚಳಿಗಾಳಿಗೆ ಶೀತ ಜಾಸ್ತಿ ಆಗಿಬಿಡುತ್ತೆ. ಮಕ್ಕಳಿಗೆ, ದೊಡ್ಡವರು ಕೂಡ ಗಂಟ್ಲು ನೋವು, ಕೆಮ್ಮು ಇದೆಲ್ಲ ಜಾಸ್ತಿ ಆಗೋಗುತ್ತೆ. ಸೊ ಮನೆಮದ್ದು ಈ ಶೀತದ ಗಾಳಿಯಲ್ಲಿ ನಾವು ಹೇಗೆ ಒಳಗಿಂದ ಪ್ರೊಟೆಕ್ಷನ್ ಹೇಗೆ ಮಾಡ್ಕೋಬೋದು ಅನ್ನೋದು ನಾನು ನಿಮಗೆ ಹೇಳ್ಕೊಡ್ತೀನಿ ಇವತ್ತು. 3 ಥರದ ನಾನು ಕಷಾಯ, ಹಾಗೆ ಒಂದು ಕಾಫ್ ಸಿರಪ್ ಬದಲಿ ಹೇಗೆ ಮನೆಯಲ್ಲೇ ಒಂದು ಮೆಡಿಸಿನ್ ಟೈಪ್ ಮಾಡ್ಕೋಬೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತದೆ, ದಯವಿಟ್ಟು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಲೈಕ್ ಮಾಡಿ. ನೀವು ಕಮೆಂಟ್ ಮಾಡಿ ತಿಳಿಸದೆ ಹೋದರೆ ನನಗೆ ನೋಡ್ತಾ ಇದ್ದೀರಾ ಅಂತಲೂ ಗೊತ್ತಾಗಲ್ಲ. ಅದೊಂದು ಚಿಕ್ಕ ಎನ್ಕರೇಜ್ಮೆಂಟ್ ನನಗೆ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಬೆಲ್ ಐಕಾನ್ ಇದೆ, ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಒಂದು ಬೆಲ್ ಐಕಾನ್ ಇದೆ. ಅದನ್ನು ಪ್ರೆಸ್ ಮಾಡಿದರೆ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಶನ್ ಸಿಗ್ತಾ ಹೋಗುತ್ತೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ. ಮಾಡೋಣ ಕಷಾಯ ಹೇಗೆ ಅಂತ ತೋರಿಸ್ಕೊಡ್ಲಾ? ಓಕೆ, ನಾನು ನಿಮಗೆ ತೋರಿಸ್ತೀನಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ. ಈ ಕಷಾಯನ ಹಿಂದಿಲಿ ಕಾಡ ಅಂತ ಕೂಡ ಕರೀತಾರೆ. ಕಾಡ, ಹೌದು, ಈ ಕಷಾಯನ ಕಾಡ ಅಂತ ಕರೀತಾರೆ. ಇದು ಆ್ಯಕ್ಚುಲಿ ಕೆಮ್ಮಿಗೆ ತುಂಬ ಒಳ್ಳೆಯದು. ಗಂಟ್ಲು ನೋವು, ಕೆಮ್ಮು ಏನೇ ಇದ್ರೂ ಕೂಡ ಇಮಿಡಿಯೇಟ್ಲಿ ವಾಸಿ ಆಗಿಬಿಡುತ್ತೆ. ಈ ಕಾಡ ಮಾಡೋಕ್ಕೆ 1 ಗ್ಲಾಸ್ ನೀರು ತಗೋಬೇಕು. ಫುಲ್ 1 ಗ್ಲಾಸ್ ನೀರು ತಗೋಬೇಕು. ಹಾಗೆ 1 ಹಿಡಿಯಷ್ಟು ತುಳಸಿ, ನೋಡಿ 1 ಹಿಡಿಯಷ್ಟು ತುಳಸಿ ನಾನು ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಇಲ್ಲಿ. ಹಾಗೆ 1 ಇಂಚ್ ಶುಂಠಿ, ಹಸಿ ಶುಂಠಿ ತೊಗೊಂಡಿದ್ದೀನಿ. 1 ಇಂಚಷ್ಟು ಹಸಿ ಶುಂಠಿ. ಹಾಗೆ ಒಂದು 4-5 ಲವಂಗ, 4-5 ಒಣಮೆಣಸು, ಮೆಣಸಿನ ಕಾಳು. ಹಾಗೆ ಬೆಲ್ಲನ ಲಾಸ್ಟಿಗೆ ಆ್ಯಡ್ ಮಾಡ್ತೀವಿ. ಫಸ್ಟ್ ಇದನ್ನೆಲ್ಲ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಈ ಲವಂಗ ಮತ್ತು ಒಣಮೆಣಸು ಎರಡನ್ನೂ ಕುಟ್ಕೊಂಡ್ಬಿಡೋಣ ನಾವು. ಆ್ಯಕ್ಚುಲಿ ಈ ರೆಸಿಪಿ ಅಂದರೆ ಈ ಕಷಾಯದ ರೆಸಿಪಿ ನಂದಲ್ಲ, ನನ್ನ ಬೆಸ್ಟ್ ಫ್ರೆಂಡ್ ಹರ್ಷ ಅಂತ. ನಮ್ಮ ಕರ್ನಾಟಕದಲ್ಲ ಹರ್ಷ ಅಂದರೆ ಹುಡುಗ ಅಲ್ವಾ? ಇಲ್ಲ, ನನ್ನ ಫ್ರೆಂಡ್ ಹರ್ಷ ಅಂದರೆ ಗುಜರಾತಿ ಹುಡುಗಿಯವಳು. ಹರ್ಷ ಅಂತ ಅವ್ರ ಮನೆ ಚಿಕ್ಕಂದಿನ ನಾವು ಅವ್ರ ಮನೇಲಿ ಹೋಗೋದು, ಉಳ್ಕೊಳ್ಳೋದು ಎಲ್ಲ ತುಂಬ ಮಾಡ್ತಾಯಿದ್ದೆ. ಸೊ ಅವರಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನನಗೆ ಅವ್ರ ಅಡುಗೆಗಳು ತುಂಬ ಇಷ್ಟ. ಹೀಗೆ ನಾ ಹೋಗಿ ಬಂದು ಮಾಡುವಾಗ ಅವರಮ್ಮ ಇದನ್ನು ಮಾಡೋದು ನಾನು ನೋಡಿದ್ದೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇಷ್ಟಪಟ್ಟು ಇವಾಗ ತೋರಿಸ್ತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಈ ಫುಲ್ ನೀರನ್ನು ಹಾಕ್ತಾ ಇದ್ದೀನಿ. ಆ್ಯಂಡ್ ಥ್ಯಾಂಕ್ ಯು ಹರ್ಷ, ನಿನ್ನ ಕಷಾಯದ ರೆಸಿಪಿನ ನಾನು ಇವತ್ತು ನನ್ನ ವ್ಯೂವರ್ಸ್ಗೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಥ್ಯಾಂಕ್ ಯು ಫಾರ್ ದ್ಯಾಟ್. ನೋಡಿ, ಲವಂಗ ಹಾಗೂ ಮೆಣಸಿನ ಎರಡನ್ನೂ ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಹಾಗೆ ಶುಂಠಿ ಸ್ವಲ್ಪ ಜಜ್ಕೊಬಿಡೋಣ. ನಾನು ಮಾತಾಡ್ತಾ ಇರುವಾಗ ಸುಮಾರು ಇಂಗ್ಲೀಷ್ ಪದಗಳನ್ನೇ ಜಾಸ್ತಿ
ಕನ್ನಡ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿ ಇಂಗ್ಲೀಷ್ ಪದನ ಬಳಸೋಕ್ಕೆ ಶುರು ಮಾಡಿದಾಗ ಅನ್ಕೋಬೋದು ನೀವು ಏನಿದು ಕನ್ನಡ ಬರಲ್ವಾ ಅಂತ. ಮಾತೃಭಾಷೆ 100% ನಂದು ಕನ್ನಡನೇ. ಆದರೆ ಏನು ಹೇಳ್ತಾರಲ್ಲ LKGಯಿಂದನೂ ಇಂಗ್ಲೀಷ್ ಮೀಡಿಯಮ್ಲೇ ಓದಿದ್ದು. ಇಂಗ್ಲೀಷ್ ಮೀಡಿಯಮ್ ಓದಿದ ತಕ್ಷಣ ಕನ್ನಡ ಬರಬಾರ್ದಾ ಅಂತ ನಿಮ್ಗೆ ಅನಿಸ್ಬೋದು. ಏನಾಗಿತ್ತು ಅಂದರೆ ತುಂಬ ಕ್ರಿಶ್ಚಿಯನ್ ಕಾನ್ವೆಂಟ್ಸ್ ಎಲ್ಲ ತುಳಸಿ ಕೂಡ ಕುಟ್ಕೋತಾ ಇದ್ದೇನೆ ಇವಾಗ. ಕ್ರಿಶ್ಚಿಯನ್ ಕಾನ್ವೆಂಟ್ಸ್ ತುಂಬ ಸ್ಟ್ರಿಕ್ಟು. ನಮಗೆಲ್ಲ ಎಷ್ಟು ಪನಿಷ್ಮೆಂಟ್ ಸಿಗ್ತಾ ಇತ್ತು. ಒಂದು ಇಂಗ್ಲೀಷ್ ಮಾತಾಡಿದರೆ 50 ಪೈಸಾ ಅಂದರೆ 8 ಆಣೆ ದಂಡ ಕಟ್ಟಬೇಕಿತ್ತು, ನಾವು ಫೈನ್ ಕಟ್ಟಬೇಕಿತ್ತು. ಸೊ ನಾನು ತುಂಬ ಹಾನೆಸ್ಟಾಗಿರಬೇಕು, ಒಬಿಡಿಯೆಂಟಾಗಿರಬೇಕು, ನಾನು ಹೀಗೆ ನಡ್ಕೋಬೇಕು, ಇದು ಒಂದಿತ್ತು. ಅದ್ರ ಜೊತೆಗೆ ನಿನ್ನೆ ನಾನು ನಿಮ್ಗೆ ಹೇಳ್ತಾ ಇದ್ದೆ ಅಂತಂದರೆ ತುಂಬ ಬುಕ್ಸ್ ತರ್ತಾಯಿದ್ರು ಅಂತ. ಅವ್ರಿಗೆ ನಾವು ಇಂಗ್ಲೀಷಲ್ಲಿ ಪರ್ಫೆಕ್ಟ್ ಆಗಬೇಕು ಅಂತ ಒಂದಿತ್ತು. ಸುಮಾರಾಗಿ ಇಂಗ್ಲೀಷ್ ಮ್ಯಾಗ್ಝಿನ್ಸ್, ಸುಮಾರು ನಾವೆಲ್ಸು ಮ್ಯಾಗ್ಝಿನ್ಸು ಇಂಗ್ಲೀಷ್ದೇ ಜಾಸ್ತಿ ತಂದು ಕೊಡ್ತಾಯಿದ್ರು ನಮಗೆ. ಸೊ ಅದನ್ನು ಓದ್ತಾ ಏನಾಗಿದೆ, ಫ್ಲೂಯೆನ್ಸಿ ಪೂರ್ತಿ ಇಂಗ್ಲೀಷಲ್ಲಿ ಕಂಫರ್ಟಬಲ್ ಇದ್ದಾಗೆ ಕನ್ನಡ ಕಂಫರ್ಟೇಬಲ್ ಅಷ್ಟಿಲ್ಲ. ನಿಮ್ಗನ್ಸ್ಬೋದು ಏನು ಮಾತೃಭಾಷೆ ಕನ್ನಡ ಆದರೆ ಇಷ್ಟೊಂದು ಇಂಗ್ಲೀಷ್ ಪದ ಬಳಸ್ತಾರಲ್ಲ ಅಂತ. ಅನ್ನೋಯಿಂಗ್ಲಿ ಕೆಲವೊಂದ್ಸರಿ ಇಂಗ್ಲೀಷ್ ಬಂದುಬಿಡುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸಾಂಬಾರು ಮಾಡ್ತಾ ಇದ್ದೆ, ಸಾಂಬಾರ್ದು ಆಯಿತು ಕೆಲಸ, ಎತ್ತಿಟ್ಬಿಡ್ತೀನಿ. ಈಗ ಈ ಕಷಾಯನ ಬಾಯ್ಲ್ ಮಾಡೋಣ. ಈ ಖಾಡ ಇದೆಯಲ್ಲ, ಈ ಕಷಾಯ ಅರ್ಧ ಆಗೋಷ್ಟು, ಅಂದರೆ ಪೂರ್ತಿ ಬಾಯ್ಲ್ ಆಗಿ ಅರ್ಧ ಆಗೋಷ್ಟು ನಾವು ಇದನ್ನು ಕುದಿಸ್ಬೇಕು. ಅದು ಅರ್ಧ ಆದಮೇಲೆ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ತೀನಿ ನಾನು. ನೋಡಿ ಇವಾಗ ಇದು ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಬಾಯ್ಲ್ ಆಗಲಿ. ಇವಾಗೆ ಬೆಲ್ಲನ ಹಾಕಿಬಿಟ್ರೆ ಅದು ಸತ್ವನೆಲ್ಲ ಬಿಟ್ಕೊಳ್ಳಲ್ಲ. ನಾವು ಹಾಕಿದ್ದೀವಲ್ಲ ಮೆಣಸು, ಲವಂಗ, ತುಳಸಿ ಇದೆಲ್ಲ ಅದ್ರ ಸತ್ವ ಬಿಟ್ಕೊಳ್ಳಲ್ಲ. ಸೊ ಇದು ಚೆನ್ನಾಗಿ ಬಾಯ್ಲ್ ಆಗಿ ಅರ್ಧದಷ್ಟು ಆಗಬೇಕು. 1 ಲೋಟ ನೀರು ಅರ್ಧದಷ್ಟು ಆದಮೇಲೆ ನಾವು ಇದಕ್ಕೆ ಬೆಲ್ಲ ಆ್ಯಡ್ ಮಾಡೋಣ. ನೋಡಿ ಇದು ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ನಾನು ಇವಾಗ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. 1 ಸ್ಪೂನಷ್ಟು ಬೆಲ್ಲ ಆ್ಯಡ್ ಮಾಡಿದರೆ ಸಾಕಾಗತ್ತೆ. ಈ ಬೆಲ್ಲ ಕರಗಿದ ತಕ್ಷಣ ನಾವು ಇದನ್ನು ಸೋಸ್ಕೊಳ್ಳೋಣ. ಇದಾಗಿದೆ. ಇವಾಗ ಇದನ್ನು ನಾನು ಸೋಸ್ಕೊಂಡ್ಬಿಡ್ತೀನಿ. ನೋಡಿ ಖಾಡ ರೆಡಿ ಇದೆ. ಕಷಾಯ ಇದನ್ನು ಬೆಚ್ಚಗಿರುವಾಗೆ ಕುಡಿಬೇಕು ಇದನ್ನು. ಹಾಗೆ ಇದಕ್ಕೆ ಟೈಮಿಂಗ್ಸ್ ಅಂತ ಏನಿಲ್ಲ. ನೈಟ್ ಕುಡಿಯೋದಕ್ಕಿಂತ ಇದನ್ನು ಡೇ ಟೈಮ್ ಕುಡಿದ್ರೆ ಒಳ್ಳೆಯದು. ಹಾಗೆ ಇದನ್ನು ಕುಡಿದು ಅರ್ಧ ಗಂಟೆ ಏನೂ ಕುಡಿಬಾರ್ದು, ಏನು ತಿನ್ನಬಾರ್ದು. ಇಷ್ಟ ಆಯಿತಾ? ನೆಕ್ಸ್ಟ್ ಏನಂತ ನೋಡೋಣ. ನೆಕ್ಸ್ಟ್ ನಾ ಏನು ಮಾಡ್ತಿದ್ದೀನಿ ಗೊತ್ತಾ, ಕೆಮ್ಮು ಹಾಗೂ ಶೀತ, ಚಿಕ್ಕ ಮಕ್ಕಳಲ್ಲಿರೋ ಕೆಮ್ಮು ಹಾಗೂ ಶೀತಕ್ಕೆ ಏನು ಇನ್ಸ್ಟೆಂಟಾಗಿ ನಾವು ಏನು ರೆಮಿಡಿ ಮಾಡ್ಬೋದು ಅಂತ ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಅದಕ್ಕೆ ಫಸ್ಟ್ ಬೇಕಾಗಿರೋದು 2 ಸ್ಪೂನು ಶುಂಠಿ ಜ್ಯೂಸ್. ನೋಡಿ ಇದನ್ನು ಫಸ್ಟ್ ಹಾಕೋತೀನಿ. ಹಾಗೆ 1 ಸ್ಪೂನಷ್ಟು ಹನಿ ಹಾಕೋತೀನಿ, ಜೇನುತುಪ್ಪ ಹಾಕಿ. ನೀವು 1 ಸ್ಪೂನಷ್ಟು ಜೇನುತುಪ್ಪ, 1 ಸ್ಪೂನಷ್ಟು ಅಥವಾ 2 ಸ್ಪೂನಷ್ಟು ಶುಂಠಿ ರಸ, ಇದಕ್ಕೊಂದು 2 ಚಿಟಿಕೆಯಷ್ಟು ಅರಿಶಿನ ಆ್ಯಡ್ ಮಾಡ್ತೀನಿ ನಾನು ಇವಾಗ. 2 ಚಿಟಿಕೆಯಷ್ಟು ಅರಿಶಿನ ಹಾಕಿದ್ದೀನಿ. ಇದೆಲ್ಲ ಎಷ್ಟು ಒಳ್ಳೇದು ಗೊತ್ತಾ. ನಾವು ಹೋಗಿ ದುಡ್ಡು ಕೊಟ್ಟು ಸ್ಟ್ರೆಪ್ಸಿಲ್ಸು, ವಿಕ್ಸು, ಈ ಥರ ಕಾಫ್ ಟ್ಯಾಬ್ಲೆಟ್ಸ್ನ ತೊಗೊಳ್ತೀವಿ ನಮ್ಮ ಗಂಟಲು ಸರಿಯಾಗಿ ಮಾಡ್ಕೊಳ್ಳೋಕ್ಕೆ. ಬಟ್ ಈ ಥರ ಮನೇಲೇ ಮಾಡ್ಕೊಳ್ಳೋದ್ರಿಂದ ಸಿಗೋ ಬೆನಿಫಿಟ್ಸ್ ತುಂಬ ಇದೆ. ದಯವಿಟ್ಟು ಇದನ್ನು ಮಾಡಿ. ಮೆಡಿಸಿನ್ಸ್ ತೊಗೊಳೋದಕ್ಕಿಂತ ಇದು ಎಷ್ಟೋ ಒಳ್ಳೆಯದು. ಟ್ರೈ ಮಾಡಿ. ಆಗಿದೆ. ಇದು ಕೂಡ ನೀವು ತಣ್ಣಗಾಗೋ ತನಕ ಕಾಯೋ ಅವಶ್ಯಕತೆ ಇಲ್ಲ. ಬಿಸಿ ಇರುವಾಗಲೇ ಇದನ್ನು ಇನ್ನೂ ತಿಕ್ಕಾದರೆ ನಾಲ್ಗೆಗೆ ನೆಕ್ಬೋದು. ಇಲ್ಲಾಂದರೆ ನೋಡಿ ಇದನ್ನು ಬಿಸಿ ಇರುವಾಗಲೇ ಕುಡಿಬೇಕು. ಹಾಗೆ 3ನೇ ಟಿಪ್ ಏನಂತ ಕೇಳೋದಾದರೆ, ನೈಟ್ ಕುಡಿಬೇಕು. 1 ಲೋಟ ಹಾಲಿಗೆ ಹಾಲನ್ನ ಬಾಯ್ಲ್ ಆಗಿಡಬೇಕು, ಕಾಯಿಸ್ಬೇಕು ಹಾಲನ್ನ. ಹಾಲು ಕುದಿಯುವಾಗ 1-2 ಚಿಟಿಕೆ ಅರಿಶಿನ, ಹಾಗೆ ಅರ್ಧ ಇಂಚ್ ಅಥವಾ 1 ಇಂಚಷ್ಟು ಹಸಿ ಶುಂಠಿ ತೊಗೊಂಡು ಚೆನ್ನಾಗಿ ಜಜ್ಜಿಬಿಟ್ಟು ಆ ಹಾಲಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇದು ಕುದ್ಮೇಲೆ ಹಲ್ದಿ ಅಂತ ಹೇಳ್ತಾರೆ, ಹಲ್ದಿ ದೂದ್ ಅಂತ ಹೇಳ್ತಾರೆ. ಇದು ಅರಿಶಿನ ಹಾಕಿದ ಹಾಲು. ಪ್ರತಿಯೊಂದು ಇದು ಆ್ಯಂಟಿಸೆಪ್ಟಿಕ್ ಥರ ನಿಮಗೆ ವರ್ಕ್ ಮಾಡುತ್ತೆ. ಅದು ಒಳಗಿಂದ ಕೆಲಸ ಮಾಡುತ್ತೆ. ನಿಮಗೆ ಗಾಯಗಳಾಗಿದ್ರೂ ಅಥವಾ ಸುಟ್ಟಿದ ಗಾಯ ಇದ್ದರೂ ಕೂಡ, ನಿಮ್ಗೆ ಹುಷಾರಿಲ್ಲದೆ ಇರೋ ಜ್ವರ, ಶೀತ, ಕೆಮ್ಮು ಏನೇ ಇದ್ದರೂ ಕೂಡ ಇದು ಒಂಥರ ಮೆಡಿಸಿನ್ ಥರ ಯೂಸ್ ಆಗುತ್ತೆ. ಸೊ ಬೆನಿಫಿಟ್ಸ್ ಇದೆ. ಇಷ್ಟ ಆಯಿತಾ ನಿಮಗೆ ಈ ಟಿಪ್ಸು? ಟ್ರೈ ಮಾಡಿ. ಹಾಗೆ ಇದು ನಿಮ್ಗೆ ಏನಾದ್ರು ಯೂಸ್ಫುಲ್ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಚಾನಲ್. ಥ್ಯಾಂಕ್ ಯು.